ತಿಳಿಯೋದಿಲ್ಲ. ಯಾವುದು ತಪ್ಪು ಯಾವುದು ಸರಿ ಎನ್ನುವುದು ಈ ದೇವೇಗೌಡನಿಗೆ ಚೆನ್ನಾಗಿ ಗೊತ್ತು. ನೀನಿಲ್ಲಿಂದ ಸುಮ್ಮನೆ ಹೊರಟು ಹೋಗು. ಅದು ಮಾತ್ರ ಸಾಧ್ಯವಿಲ್ಲ ಗೌಡ್ರೆ. ಒಂದು ಹೆಣ್ಣು ತನ್ನ ಮಾನ ಮರ್ಯಾದೆಯನ್ನು ಉಳಿಸಿಕೊಳ್ಳೋಕ್ಕೋಸ್ಕರ ನನ್ನ ಹತ್ತಿರ ಆಗಲಾಚಿ ಬೇಡಿಕೊಂಡೆ ಅಂದರೆ ಆ ಹೆಣ್ಣನ್ನು ಮಾತ್ರ ನಿಮಗೆ ಒಪ್ಪಿಸಿ ಹೋಗಲಾರೆ. ಲೇ ವಿಜಯ್, ಈ ದೇವೇಗೌಡನನ್ನು ನೋಡಿದ ತಕ್ಷಣ ಹಾವು ಹೂವಾಗುತ್ತದೆ, ಬೆಂಕಿ ಬೆಣ್ಣೆಯಾಗುತ್ತದೆ, ಸೂರ ಎಂದವರು ಸಣ್ಣವಾಗುತ್ತಾರೆ, ದೀರ್ಘ ಎಂದು ಬಂದವರು ದೀರ್ಘದಂಡ ನಮಸ್ಕಾರ ಹಾಕುತ್ತಾರೆ. ಅಂದಾಗ ಏಕೋ ಬಡ ಭಿಕಾರಿ ನನ್ನ ಮಗ ನೀನು ನನಗೆ ದ್ರೋಣಿಯಾಗಿ ಇವರನ್ನು ಕಾಪಾಡುತ್ತೀರಾ? ಕಾಪಾಡುತ್ತೇನೆ ಗೌಡ, ಕಾಪಾಡುತ್ತೇನೆ. ಮೀಸ ಬಿಟ್ಟವನು ಕೆಂಪೇಗೌಡ ಆಗಲ್ಲ, ಬಂದೂಕು ಹಾಕಿದವನು ಗೋಸೆ ಆಗಲ್ಲ. ಏ ಗೌಡ, ಕಷ್ಟದಲ್ಲಿರೋರ್ನು ಕಾಪಾಡುವುದಕ್ಕೆ ಬಡತನ ಸಿರಿತನ ಮುಖ್ಯವಲ್ಲ, ದಯ ತೋರುವ ಮನುಷ್ಯತ್ವ ಇರಬೇಕು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಂಶದಲ್ಲಿ ಹುಟ್ಟಿದ ಈ ಜನರಿಗೆ ಆ ಮನುಷ್ಯತ್ವ ಸಾಕಷ್ಟಿದೆ. ನನ್ನ ಪ್ರಾಣ ಕೊಟ್ಟಾದರೂ ಈ ಹೆಣ್ಣನ್ನು ಕಾಪಾಡುತ್ತೇನೆ. ಪ್ರಾಣ ಲೇ ವಿಜಯ, ಏನೆಂದಿ? ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ? ನಿನ್ನಂತ ಸೂರ ಸಂಗೊಳ್ಳಿ ರಾಯಣ್ಣರು ನಮ್ಮಂತ ಅದರ್ಪ ಶ್ರೀಮಂತರ ಕೈಯಲ್ಲಿ ಸಿಕ್ಕು ಒಂದು ಮುಖಿ ಹೋಗಿದ್ದಾರಲ್ಲ ನಮ್ಮಂತ ಕಾಳಧನಿಕರ ದಬ್ಬಾಳಿಕೆಗೆ. ಪ್ರಾಣ ತೆಗಿ, ಗಾಳಿ ಇಲ್ಲದ ಎಲೆ ನೋಡುವುದಿಲ್ಲ. ಈ ದೇವೇಗೌಡನಿಗೆ ಎದುರಾದರೆ ಈ ಊರ ಜನರ ಉಸಿರೇ ನಿಲ್ಲುವುದು. ಅಂದಾಗ ಈ ನಿನ್ನ ಪ್ರಾಣ ತೆಗೆಯುವುದೆಂದರೆ ನನಗೆ ಸಕ್ಕರೆ ತಿಂದಷ್ಟು ಸುಲಭ. ದಿಕ್ಕಿಲ್ಲದವರಿಗೆ ದಯ ತೋರಲು ಬಂದು ಈ ದೇವೇಗೌಡನ ಗುಂಡಿನ ಆರ್ಭಟಕ್ಕೆ ಸಿಕ್ಕು ತತ್ತರಿಸಿ ಹೋಗಬೇಡ ಮಗನೇ. ಇವಳೇನು ನಿನಗೆ ಅಕ್ಕನೂ ಅಲ್ಲ, ತಂಗಿನೂ ಅಲ್ಲ. ಹೊತ್ತಲೆ ಬಾಯಿನ ಹೊತ್ತ ನನ್ನ ಗೌಡ ಏನಂದರೆ ಹೆಣ್ಣು ಅಂದರೆ ಬೋಧದ ಮಾತದ ವಸ್ತು ಅಂತೀಯ ಮಗನೇ. ಹೆಣ್ಣು ಅಂದರೆ ಇಡೀ ಭೂಮಂಡಲವನ್ನು ತನ್ನ ಹೊಟ್ಟೆ ಒಳಗೆ ಇಟ್ಟುಕೊಂಡ ಶಕ್ತಿಗಳನ್ನೇ. ಅಂತ ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತೀಯ ಮಗನೇ. ಏ ಗೌಡ, ಅಕ್ಕ ತಂಗಿಯರ ಜೊತೆ ಹುಟ್ಟಿದರೆ ಗೊತ್ತಾಗಿತ್ತು ಒಂದು ಹೆಣ್ಣಿನ ಬೆಲೆವೇನಂತ. ಏ ಗೌಡ, ಸೀತೆಗೆ ಆಸೆ ಬಂತು, ರಾವಣ ಕೆಟ್ಟು ರಾಮಾಯಣ ನಡೆಯಿತು. ದ್ರೌಪದಿಗೆ ಆಸೆ ಬಂತು, ದುರ್ಯೋಧನ ಕೆಟ್ಟು ಕುರುಕ್ಷೇತ್ರ ನಡೆಯಿತು. ಈ ನನ್ನ ತಂಗಿಯ ಮೇಲೆ ಆಸೆ ಪಟ್ಟು ಬಡವನ ಒಡೆಯಲು ಬೆಂಕಿಯ ಸಿಡಿಲು ಕ್ರಾಂತಿ ನಡೆಯಬೇಕಾಗುತ್ತಿದೆ ಮಗನೇ. ಹತ್ತರ ಏನಂದಲೇ ಗೌಡ, ಇವಳಿಗೆ ದಿಕ್ಕಿಲ್ಲ ಅಂತ ಯಾರು ಹೇಳಿದರು?
ಮುಂದೆ ಈ ಹೆಣ್ಣು ಬಾಲೆ ಈ ವಿಜಯನ ತಂಗಿ ತಂಗಿಯ ಪ್ರಾಣ ಮರ್ಯಾದೆಯನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ ನನ್ನ ಪ್ರಾಣ ನಿಮ್ಮಂತ ದುಷ್ಟರ ಕೈಗೆ ಹತ್ಯವಾದರು ಖಂಡಿತ ನನಗೆ ಚಿಂತೆ ಇಲ್ಲ. ನಿನ್ನಂತ ಕಾಮುಕರ ಕೈಯಲ್ಲಿ ಈ ಹೆಣ್ಣನ್ನು ಕೊಟ್ಟು ಹೋಗಲಾರೆ. ಲೇತಮ್ಮ ಇನ್ನು ಒಂದ್ ಸ್ವಲ್ಪ ಏಟ್ರೆ ಇಟ್ಟು ಬುದ್ಧೈತನ ಆ ಹುಡುಗಿ ಸಂಬಂಧ ಯಾಕೆ ಈ ಊರ್ ಗೌಡನ ಎದುರು ಹಾಕೊಂತಿ? ನಿನಗೆ ಯಾವಾಗಾರ ದುಡ್ಡು ಬೇಕಾದ್ರೆ ಕೇಳ, ಪ್ಯಾಟಿ ಗಂಟ್ಲೆ ವರ್ಷ ಕಳಿಸ್ತೇವೆ. ಆದ್ರ ಇವತ್ತು ಒಂದು ರಾತ್ರಿ ಆ ಹುಡುಗಿನ ನಮ್ಮ